ಇದು ನೋಡಿ, ಈಸಿಯಾಗಿ ಕುಕ್ಕರಲ್ಲಿ ಮಾಡ್ಕೊಳ್ಳೋವಂಥ ಪಲಾವ್ ಇದು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಒಂದ್ಸರಿ ಈ ಟೈಪಲ್ಲಿ ಮಾಡ್ಕೊಂಡು ನೋಡಿ. ಇದು ನಮ್ಮ ಮನೇಲಿ ಎಲ್ರಿಗೂ ತುಂಬ ಇಷ್ಟ. ಜೀರಿಗೆ, ಮೆಣಸು, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಶುಂಠಿನೂ ಹಾಕಿದ್ದೀನಿ, ಅದು ಕ್ಲಿಪ್ ಮಿಸ್ ಆಗಿದೆ. ಶುಂಠಿನೂ ಸ್ವಲ್ಪ ಹಾಕ್ಕೋಬೇಕು. ಇದಿಷ್ಟನ್ನ ಹಾಕ್ಕೊಂಡು ನೀರು ಹಾಕ್ದಿರಾ ತರ್ತರಿಯಾಗಿ ಮಿಕ್ಸಿಗೆ ಹಾಕಿಟ್ಕೋಬೇಕು. ಇಲ್ಲ ಒರಳಿದ್ರೂ ಕುಟ್ಟೆ ಹಾಕ್ಕೋಬೋದು, ಅದು ಚೆನ್ನಾಗಿರುತ್ತೆ ನೋಡಿ. ಈ ಥರ ಅದು ಎಲೆ ಎಲೆ ಕಾಣಿಸ್ತಾ ಇರಬೇಕು, ಆ ಥರನೇ ಇರಬೇಕು. ಓಕೆ, ಕ್ಯಾರೆಟು, ಟೊಮೊಟೊ, ಈರುಳ್ಳಿ, ಆಲೂಗಡ್ಡೆ ನೋಡಿ, ಹೋಲ್ ಗರಂ ಮಸಾಲ ಇಷ್ಟು ತಗೊಂಡಿದ್ದೀನಿ ನಾನು. ಇನ್ನೂ ಯಾವುದೇ ತರಕಾರಿ ಇದ್ದರೂ ಹಾಕ್ಕೊಳ್ಳಿ. ನಾನು ಎಣ್ಣೆ ಸ್ವಲ್ಪ, ತುಪ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ಈ ತುಪ್ಪನೂ ಎಣ್ಣೆ ಸ್ವಲ್ಪ ಕಾದ್ಮೇಲೆ ಫಸ್ಟು ನಾವು ಸಾಸಿವೆ ಸ್ವಲ್ಪ ಹಾಕ್ಬಿಟ್ಟು ಈ ಗರಂ ಮಸಾಲೆ ಎಲ್ಲ ತೆಗೆದಿಟ್ಟಿದ್ದೀವಲ್ವ, ಅದನ್ನೆಲ್ಲ ಹಾಕ್ಕೊಂಡು ಬಿಡಬೇಕು. ಇನ್ನು ಸ್ಟಾರು ಎಲ್ಲ ಇದ್ದರೂ ಹಾಕಿ, ಏಲಕ್ಕಿ ಇದೆಲ್ಲ ಹಾಕಿದ್ದೀನಿ ನಾನು. ಆಮೇಲೆ ವೆಜಿಟೇಬಲ್ಸ್ ಎಲ್ಲ ಹಾಕ್ಬಿಟ್ಟು ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕು. ನೋಡಿ, ಒಂದೆರಡು ನಿಮಿಷ ಇದು ಫ್ರೈ ಇತ್ತು, ಯಾವ ಎಲ್ಲ ಸ್ವಲ್ಪ ಹೋಯಿತು ಅಂದರೆ ಸ್ವಲ್ಪ ಕ್ರಿಸ್ಪಿ ಆಗುತ್ತೆ. ಆವಾಗ ಇದು ನೋಡಿ, ಈ ಪೇಸ್ಟ್ನ ಹಾಕ್ಕೋಬೇಕು ನಾವು. ಇದು ಹಿಂಗೆ ಕಲಿಸ್ತಾ ಇರ್ತೀವಲ್ವ, ಅದ್ರ ಗಮನೇ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ಒಂದು ಟೈಮ್ ನಾನು ಹೇಳಿದ ರೀತಿ ಮಾಡ್ಕೊಂಡು ನೋಡಿ. ಇವಾಗ ಬೇಕಾದಷ್ಟು ಉಪ್ಪು ಹಾಕ್ಬಿಟ್ಟು ನಾನು ಒಂದು ಲೋಟ ಬಾಸ್ಮತಿ ರೈಸ್ ಹಾಕಿದ್ದೀನಿ. ನೀವು ಯಾವುದೇ ರೈಸ್ ಹಾಕ್ಕೋಬೋದು ನೋಡಿ. ಇನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು, ತುಂಬಾ ಚೆನ್ನಾಗಿರುತ್ತೆ. ಒಂದು ಲೋಟ ಬಾಸ್ಮತಿಗೆ ನಾನು ಎರಡು ಲೋಟ ನೀರು ಹಾಕಿದ್ದೀನಿ, ಕೆಲವರು ಒಂದೂವರೆ ಹಾಕ್ಕೋತಾರೆ. ನಿಮ್ಮಿಷ್ಟ, ನೀವೆಷ್ಟು ಮಾಮೂಲಿ ಹಾಕ್ಕೋತೀರೋ ಅಷ್ಟು ನೀರನ್ನು ಹಾಕ್ಕೊಳ್ಳಿ. ಎಷ್ಟು ಚೆನ್ನಾಗುತ್ತೆ ಅಂತ ನೀವು ಕಾಮೆಂಟಲ್ಲಿ ತಿಳಿಸಿ. ಮತ್ತು ಈ ಥರ ಒಂದ್ಸರಿ ಮಾಡಿಕೊಂಡ್ರೆ ಮತ್ತೆ ಬೇರೆ ಥರ ಮಾಡೋಕ್ಕೋಗಲ್ಲ, ಪಲಾವ್ ಅಷ್ಟು ರುಚಿ ಇರುತ್ತೆ ನೋಡಿ. ತೆಗೆದ ತಕ್ಷಣ ಘಮ ಘಮ ಅಂತ ಇರುತ್ತೆ, ವಿಸಿಲ್ ಹಾಕೋವಾಗುವಷ್ಟೇ ಅದ್ರ ಘಮಕ್ಕೆ ಹಸಿವು ಬಂದುಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇದೇ ಟೈಪಲ್ಲಿ ಒಂದ್ಸರಿ ಮಾಡ್ಕೊಂಡು ನೋಡಿ. ನೀವು ಯಾವುದೇ ಮನೆಯಲ್ಲಿ ಯಾವ ರೈಸ್ ಯೂಸ್ ಮಾಡ್ತಾಯಿದ್ರೆ ಆ ರೈಸ್ನೇ ಹಾಕ್ಕೊಳ್ಳಿ, ಪರವಾಗಿಲ್ಲ. ಯಾವ ರೈಸ್ ಹಾಕಿದರೂ ರುಚಿಗೆ ಏನು ಕಮ್ಮಿ ಬರಲ್ಲ ನೋಡಿ. ಎಷ್ಟು ಚೆನ್ನಾಗಾಗಿದೆ, ಬಾಸ್ಮತಿ ಅಲ್ವಾ. ಒಂದು ಅರ್ಧ ಗಂಟೆ ಮುಂಚೆ ನೆನೆಸಿಟ್ಕೋಬೇಕು ಬಾಸ್ಮತಿ ರೈಸ್ನ. ಒಂದೊಂದು ಅಗಳ್ದು ರುಚಿ ಸಿಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಈ ಟೈಪಲ್ಲಿ ಮಾಡ್ಕೊಂಡು ನೋಡಿ, ಇಷ್ಟ ಆಗುತ್ತೆ ಎಲ್ರಿಗೂ ನೋಡಿ. ಇಲ್ಲಿ ಇವಾಗ ಬೇಕಾದ್ರೆ ನೀವು ಇದಕ್ಕೆ ಕಾಲಿಫ್ಲವರ್ ಹಾಕ್ಕೋಬೋದು, ಬಟಾಣಿ ಹಾಕ್ಕೋಬೋದು. ನನ್ನ ಹತ್ರ ಬಟಾಣಿ ಇರಲಿಲ್ಲ, ಅದಕ್ಕೆ ನಾನು ಹಾಕಿಲ್ಲ. ಇನ್ನೂ ಯಾವುದೇ ಬದನೆಕಾಯಿ ಒಂದು ಬಿಟ್ಟು ಯಾವ್ದು ಬೇಕಾದ್ರೂ ಹಾಕ್ಕೋಬೋದು ನೋಡಿ ನೋಡಿ. ಆಮೇಲೆ ಸರ್ವ್ ಮಾಡಿದ್ರೆ ಅಷ್ಟು ಚೆನ್ನಾಗಿರುತ್ತೆ. ಮೊಸರು ಬಜ್ಜಿ ಮಾಡಿದ್ದೀನಿ ನಾನು. ಮೊಸರು ಬಜ್ಜಿ ಅಂದರೆ ಸರ್ವ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಂಗೆ ಲಾಸ್ಟಲ್ಲಿ ಒಂದು ಪಾರ್ಟ್ ಬರುತ್ತೆ, ಆ ಬಿರಿಯಾನಿ ನಾಳೆ